ದಾರಿ ಬಿಡಿ ಮಾರ. ನಮ್ಗೆ 100ರಲ್ಲಿ ಒಂದು ಡಿಫೆಕ್ಟ್ ಪೀಸ್ ಇರುದು, 100ರಲ್ಲಿ ಒಂದು ನಂಗೆ ಸಿಗ. ನಮ್ಗೆ ಬರ್ದವೆಲ್ಲ. ಕೆಲವು ಗಾಡಿ ಅದೇ ಪ್ರಾಬ್ಲಮ್ ಉಂಟು, ನಿಮ್ದು ಮಾತ್ರ ಅಲ್ಲ. FG ಹಣೆ ಬಾರದಲ್ಲೇ ಉಂಟು. So hi, hello, what's up, welcome to my another vlog. ಹೋಗೋಣ. ಸೊ ಇವತ್ತು ಸ್ಪೆಷಲ್ ಏನಿಲ್ಲ, ನನ್ನ ಗಾಡಿ ಒಂದು ಸರ್ವಿಸಿಗೆ ಇಡಬೇಕಿತ್ತು, ಅನ್ಬಾಕ್ಸಿಂಗ್ ಮಾಡಬೇಕಿತ್ತು, ಬಟ್ ಇನ್ನೂ ಮಾಡಿಲ್ಲ. ಪರ್ಚೇಸ್ ಮಾಡಿದ್ದೆಲ್ಲ ಹಾಗೆ ಬಾಕ್ಸಲ್ಲಿದೆ. ಸೊ ಲೆನ್ಸ್ ಬಂದ ಮೇಲೆ ವಿತ್ ಫುಲ್ ಸೆಟಪ್ ಅನ್ಬಾಕ್ಸಿಂಗ್ ಮಾಡ್ತೀನಿ. ಯಾಕೋ ಗಂಟ್ಲು ತುರಿಸ್ತಾ ಇದೆ. 1 ವೀಕಿಂದ ಮಳೆ ಮಾತ್ರ ಬರ್ತಾ ಇಲ್ಲ ಉಡುಪಿಯಲ್ಲಿ. ಐ ಹೋಪ್ ಆಲ್ ಆರ್ ಡೂಯಿಂಗ್ ಗ್ರೇಟ್. ಏನಾದರೂ ವಿಶೇಷ ಇದ್ದರೆ ಕಮೆಂಟ್ ಮಾಡಿ. ಆ್ಯಂಡ್ ಆಲ್ಸೋ ನಾನು ನನ್ನ ವ್ಲಾಗಿಂಗ್ ಸೆಟಪ್, ದಟ್ ಈಸ್ ಮೋಟೋ ವ್ಲಾಗಿಂಗ್ ಸೆಟಪ್ ಬಗ್ಗೆ ಒಂದು ವಿಡಿಯೋ ಮಾಡ್ತೀನಿ ಅಂತ ಹೇಳಿದ್ದೆ. ಮಾಡ್ತೀನಿ. ಮೇ ಬಿ ನೆಕ್ಸ್ಟ್ ವ್ಲಾಗ್, ನೆಕ್ಸ್ಟ್ ವಿಡಿಯೋ ಐ ವಿಲ್ ಟ್ರೈ ಟು ಶೋ ಯು ಮೈ ವ್ಲಾಗಿಂಗ್ ಸೆಟಪ್. ಸೊ ಅದೇ ನಾನು ಹೇಳಿದಾಗ ಇವತ್ತು ಸ್ಪೆಷಲ್ ಏನೂ ಇಲ್ಲ. ನನ್ನ ಗಾಡಿ ಒಂದು ಸರ್ವಿಸ್ ಆಗಬೇಕಿತ್ತು. ಸೊ ಗಾಡಿ ಒಂದು ಕೊಟ್ಟು, ಸರ್ವಿಸ್ ಅಂದರೆ ಜಸ್ಟ್ ಆಯಿಲ್ ಚೇಂಜ್ ಆಗಬೇಕು. ಬಿಕಾಸ್ ಪ್ರತಿ ಸಲ ನಾವು ಶೋರೂಮಿಗೆ ಕೊಟ್ಟರೆ ಯೂಸ್ ಇಲ್ಲ. ಲೈಕ್ 1 ಇಯರ್ ಕೊಟ್ಟೆ ನಾನು, ಅರೌಂಡ್ 1.5 ಇಯರ್ ನಾನು ಕೊಡ್ತಾಯಿದ್ದೆ ಶೋರೂಮಲ್ಲಿ. ಬಟ್ ಅದೇ ಮಾಡೋದೇನೂ ಇಲ್ಲ, ಅವರು ಜಸ್ಟ್ ಆಯಿಲ್ ಚೇಂಜ್ ಮಾಡಿ ಜನರಲ್ ಸರ್ವಿಸ್, ಜನರಲ್ ಚೆಕಪ್ ಮಾಡಿಕೊಡ್ತಾರೆ. ಸೊ 800-900 ಬಿಲ್ ಎಲ್ಲ ಜಾಸ್ತಿನೇ ಆಗುತ್ತೆ. ಫ್ರೀ ಸರ್ವಿಸ್ ಇದ್ದಾಗಲೇ 600-700 ಬರ್ತಾಯಿತ್ತು ನನಗೆ. ಆಯ್ತು ಬಾಸ್, ಹೋಗಿ. ಸೊ ನಮ್ಮ ರೆಗ್ಯುಲರ್ ಗ್ಯಾರೇಜ್ ಬಂದುಬಿಟ್ಟು ಮಹೇಶ್ ಗ್ಯಾರೇಜ್ ಅಂತ. ಇವಾಗ ಹೋಗ್ತಾ ಇದ್ದೀನಿ ಅಲ್ಲಿಗೆ. ಏನು ಮಗ? ಮಹೇಶ್ ಗ್ಯಾರೇಜ್. ಏನು ಸೆಕೆ ಗುರು, ಅದು ಮೋಡ ಇದೆ ಇವತ್ತು. ಅಷ್ಟು ಬಿಸಿಲಿಲ್ಲ, ಬಟ್ ಇಟ್ಸ್ ಲೈಕ್ ಇರಿಟೇಟ್ ಆಗುತ್ತೆ. ಸೊ ಉಡುಪಿಯಲ್ಲಿ ಇತ್ತೀಚೆಗೆ ತುಂಬ ಕೊರೋನಾ ಆ್ಯಕ್ಟಿವ್ ಕೇಸಸ್ ಬರ್ತಾಯಿದೆ. ಸೊ ಆಲ್ ಆಫ್ ಯು ಸ್ಟೇ ಸೇಫ್. ಮತ್ತೆ ಲಾಕ್ಡೌನ್ ಆಗುತ್ತಾ ಏನು ಕಥೆನೋ ಗೊತ್ತಿಲ್ಲ, ನೋಡೋಣ ಏನಾಗುತ್ತೆ. ಇನ್ನೇ ಲೇಟ್ ಆಯ್ತು. ಎಲ್ಲಿ ಮಹೇಶಣ್ಣ ಎಲ್ಲಿ? ನಾನು ಇದ್ದಾಗ ಒಂದಿರಲ್ಲ ಮಾರ. ಗಾಡಿ ಇಲ್ಲೇ ಇದೆ ಅವರದ್ದು. ಎಷ್ಟೊತ್ತಾಗುತ್ತೆ ಬರೋದು? ಛೀ, ಯಾಕೋ ಹುಡುಗ ನೀವು ಆಯಿಲ್ ಮುಟ್ದ್ಯಾ? ನೀ ಏನು ಇದೆ ಅಂತ ಮುಟ್ದ್ಯಾ? ಓಕೆ, ಒಂದು ವೇಸ್ಟ್ ಕೊಡಿ ಬಾಸ್. ಆಯಿಲ್ನ ಇಲ್ಲಿ ಇಟ್ಟಿರ್ತೀನಿ, ಚೈನ್ ಕ್ಲೀನ್ ಮಾಡಿ ಹಾಕಕ್ಕೆ ಹೇಳಿ. ಪ್ರತಿ ಸಲ ಆ್ಯಕ್ಚುಲಿ ನಾನೇ ಚೈನ್ ಕ್ಲೀನ್ ಮಾಡೋದು ನನ್ನ ಗಾಡಿ. ಚೈನಿಗೆ ಹಾಂ
ಪ್ರತಿ ಸಲ ನಾನೇ ಚೈನ್ ಕ್ಲೀನ್ ಮಾಡೋದು. ಬಟ್ ಇವಾಗ ಇಲ್ಲಿ ಮನೆಗೆ ಹೋದರೆ ಮಾಡ್ತಿದ್ದೆ, ಇಲ್ಲಿ ಅಷ್ಟು ಪ್ರಾಬ್ಲಮ್ ಆಗುತ್ತೆ. ಗಾಡಿ ವಾಶ್ ಮಾಡಿದ್ಯಾ? ನನ್ನ ಗಾಡಿ ನೋಡಿ ಹೆಂಗಾಗಿದೆ. ಏನು ಯುಗಾದು 12 13 ಅನ್ಸುತ್ತೆ. ಹೌದಾ? ನಾನು ಮನೆ ಹೋಗ್ಬೇಕು. ಯಾವಾಗ ತೊಳಿಬೇಕಲ್ಲ, ಈಗ ಅವಾಗ ತೊಳಿ ಸುಮ್ಮನೆ 2-3 ದಿನ. ಈ ಮಿರರ್ ಒಂದು ಸಿಗ್ತಾ ಇಲ್ಲ ಮಗ ನನಗೆ, ಡ್ಯೂಕಿದು. ಸೊ ಯಾರಿಗಾದ್ರೂ, ಹೌದು ಯಾರಿಗಾದ್ರೂ ಗೊತ್ತಿದ್ರೆ ಪ್ಲೀಸ್ ನನಗೆ ಒಂದು ಇನ್ಫಾರ್ಮ್ ಮಾಡಿ. ಆ ಮಿರರ್ ಬೇಕು ನನಗೆ. ಅಷ್ಟು ಅಗ್ರೆಸಿವ್ ಕಾಣಲ್ಲ ಮಗ. ಮೇನ್ ಪ್ರಾಬ್ಲಮ್ ಎಂತ ಅಂದರೆ ರೈಡ್ ಮಾಡ್ತಾ ನಿನಗೆ ಅರ್ಧ ಶೋಲ್ಡ್ರಿಗೆ ಬರುತ್ತೆ, ಅರ್ಥ ಆಯ್ತಾ ನಿನಗೆ? ನನ್ನ ಕೈಯೇ ಕಾಣಿಸ್ತಾ ಇರುತ್ತೆ ಗಾಡಿ ಬಿಡ್ತಾ, ಅದು ಮ್ಯಾಟ್ರ್. ಲಗೇಜ್ ಅಂತ ಹಾಕಿದರೆ ಬಿಡು. ನಂಗೆ ಏನು ಗೊತ್ತಾ, ಈ ಹ್ಯಾಂಡಲ್ ಬಾರಿಂದ ಹೊರಗೆ ಬರಬೇಕು ನೀನು ಸ್ವಲ್ಪ. ಮಾಸ್ಕ್ ಯಾಕೆ ಹಾಕಿಲ್ಲ ನೀನು? ನೋಡು ನನ್ನ ಹತ್ರ ಇದೆ. ನೀನು ಬಿಡು, ನೀವು ಫಂಕ್ಷನ್ ಎಲ್ಲ ಇರ್ತದೆ. ಇಷ್ಟು ದೊಡ್ಡ ಹೆಲ್ಮೆಟ್ ಇದೆ, ಹೆಲ್ಮೆಟ್ ಹಾಕೊಂಡು ಎಂತ ಎಷ್ಟು ಪ್ರೊಟೆಕ್ಟ್ ಅಂತ. ಮಾಸ್ಕ್ ಇಂದ ಇಷ್ಟು ದೊಡ್ಡದಿದೆ, ಮಾಸ್ಕೇ ಬೇಡ. ನಾನೊಂದು ಮಾಸ್ಕ್ ಹಾಕಂತೀನಿ. ಸೇಫ್ಟಿ ಕಮ್ಸ್ ಫಸ್ಟ್. ಯಸ್, ವೇರ್ ಮಾಸ್ಕ್, ಸ್ಟೇ ಸೇಫ್. ನೀನು ಮಾತ್ರ ಹಾಕ್ಬೇಡ. ನಾನು ಹಾಕಲ್ಲ. ಇಷ್ಟು ದೊಡ್ಡ ಹೆಲ್ಮೆಟ್ ಇದೆ ಮರಿ, ಯಾಕೆ ಮಾಸ್ಕ್ ಬೇಕು? ಇದೇ ಮಾತು ಪೊಲೀಸಿಗೆ ಹೇಳು. ಬಂದ್ಬಿಡಿ ಅಂತಾರೆ ಮತ್ತೆ. ಅಯ್ಯೋ ದೇವರೇ, ಅದಕ್ಕೆ ಕ್ಯಾಮರಾ ಅದೆಲ್ಲ ಇದ್ರೆ ಅವರು ಜಾಸ್ತಿ ಮಾತಾಡೋದಿಲ್ಲ, ಗೊತ್ತಾಗ್ತದೆ. ಇಲ್ಲ, ಕೆಲವರು ಅದು ಇದ್ರೆ ಜಾಸ್ತಿ ಮಾಡೋದು. ಅಂದ್ರೆ ಪ್ರೂಫ್ ಇರ್ತಲ್ಲ. ಒಂದ್ ಲೆಕ್ಕ ನೋಡ್ಲಿಕ್ಕೆ ಹೋದ್ರೆ ನಮ್ಮ ಬೈಕರ್ಸಿಗೆ ಸೇಫ್ಟಿ ಅದೆಲ್ಲ. ಹಾ, ಬಟ್ ನಮ್ಮ ಗ್ರಾಚಾರಕ್ಕೆ ಯಾವಾಗ ಬೇಕಾಗಿರುತ್ತೆ ಅವಾಗ ಆಫ್ ಮಾಡಿ ಇಟ್ಕೊಂಡಿರ್ತೀವಿ. ಹೌದು, ಎಷ್ಟೋ ಸತಿ ಆಗಿದೆ ನನಗೆ. ನೋಡು, ಒಂದು ಟೈಮ್ ಶುರು ಮಾಡಿದ್ರು LED ಹಾಕಂಗಿಲ್ಲ ಅಂತ, ಇವಾಗಿಲ್ಲ, ಸುದ್ದಿ ಇಲ್ಲ. ಮನ್ಸು ಬಂದಂಗ ಅವರಿಗೆ. ಅದೇ ಫಾಗ್ ಲೈಟ್ ಅದು ಇದು. ಫಾಗ್ ಲೈಟ್ ಮಗ ಟೈರ್ ಲೆವೆಲ್ ಅಲ್ಲಿ ಏನ್ ನಿಮ್ದು ಶಾಕ್ಸ್ ಟೈರ್ ಲೆವೆಲ್ ಇದೆ ನೋಡು. ಟೈರ್ ಲೆವೆಲ್ ಇದ್ರೆ ಕೇಳಂಗಿಲ್ಲ. ಈಗ ಇದು ಉಂಟಾ? ಅಲ್ಲ, ಈ ಲೆವೆಲ್ ಇದ್ರೆ ಫಾಗ್ ಲ್ಯಾಂಪ್ ಪ್ರಾಬ್ಲಮ್ ಇಲ್ಲ. ನಿಂದೇನು ಐ ಲೆವೆಲ್ ಬರ್ಬಾರ್ದು, ಅರ್ಥ ಆಯ್ತಾ? ಅದು ಇರೋದು ಆಕ್ಚುಯಲ್ ಮ್ಯಾಟ್. ಇಲ್ಲ ಆದ್ರೆ ಇದ್ರ ಒಳಗೆ LED ಬಲ್ಬ್ ಹಾಕಿದ್ರು ಅಂದ್ರೆ ನನ್ಗೆ 2 ಸತಿ ಅಡ್ಡ ಹಾಕಿದಾರಲ್ಲ, ₹1 ಕೊಡ್ಲಿಲ್ಲ. ₹1 ಮರಲುಂಟಾ? ಇದು ನೋಡ್ತಾರೆ ಫಸ್ಟ್, ಇದು ಸರಿ ಇದ್ರೆ ಎಲ್ಲ ಮಾಡ್ತಾರೆ. ದುಡ್ಡಿದ್ರೆ ಆಯ್ತು. ಈಗ ಇದೆಲ್ಲ ಇಲ್ಲಿ ಬೇಕಲ್ಲ. ಹಾ, ಪೆಟ್ರೋಲ್ ಇದ್ರೆ ಮುಂದೆ ಹೋಗಕ್ಕಾಗೋದು. ಅಲ್ಲ, ನನ್ನ ಗಾಡಿಗೆ ಅಡ್ಡಿಲ್ಲ. ಐ ಆಮ್ ಹ್ಯಾಪಿ ವಿತ್ ಮೈ ಬೈಕ್. ಎಂಡರಲ್ಲಿ ನೋಡಿ 2:30 ಅಂತ 12 ಗಂಟೆಗೆ ಬಂದಿದ್ದೀನಿ, ಆಯ್ತಾ? ಮತ್ತೆ ಪಬ್ಲಿಕ್ ಒಂದು ಎಂತ ಓಬ್ಲಿಂಗ್ ತೆಗಿಲಿಕ್ಕೆ ಆಗಲ್ಲ ಅಂತ ಕಂಪನಿಯವ್ರು ಹೇಳ್ತಿದ್ದಾರೆ. ಯಾರು ಕಂಪನಿಯವ್ರು ಹೇಳಿದ? ಅವ್ರ ಕಂಪನಿಯವರ ಅವನಲ್ಲ, ಬೇರೆ ನಾನು ಕೇಳಿದ್ದೆ ಅಲ್ಲಿ ಸಹ. ಎಂತ ಓಬ್ಲಿಂಗ್ ಸಮಸ್ಯೆ ಮಾರ, ಅವ್ರು ವಾಲ್ಟು ಚೇಂಜ್ ಮಾಡಿ ಕೊಟ್ಟಿಯಾರಂತೆ. ಎಂತ ಇದು ಕಾಲರ್ ಸೆಟ್, ಸಿಂಗಮ್ ಬುಷ್, ಬೇರಿಂಗ್, ಸಿಂಗಾರ್ ಮೇ ಚೇಂಜ್ ಮಾಡಿದುಂಟಂತೆ. ಮತ್ತೆ ಸಮಸ್ಯೆ ಅಂತ ಸಮಸ್ಯೆ ಏನಂತ ಅವರಿಗೆ ಗೊತ್ತಿಲ್ಲ, ನಾವೆಂತ ಕಂಡು ಶೋರೂಮ್ ಅವ್ರಿಗೆ ಗೊತ್ತಿಲ್ಲ ಹೇಳ್ತಾರೆ. ನಂದು ಗಾಡಿ 25,000 ಸ್ಟಾರ್ಟ್ ಆಗಿದೆ. ಬಬ್ಲಿಂಗ್ ಇನ್ನು 70 ಇಂದ 80 ತನಕ ಅಷ್ಟೇ. ಮತ್ತೆ ನಿಮ್ಗೆ 40 ಇಂದ 30 ಹೌದು, ಎರಡು ಟೈಮಲ್ಲಿ ಬರ್ತದೆ. ಮತ್ತೆ ಇಲ್ಲ, ಮತ್ತೆ 120 ಹೋದ್ರೂ ಇಲ್ಲ. ಮತ್ತೆ ಎಳೆಯುವುದಾಗ್ಲಿ ಒಂದ್ ಸೈಡ್ ಇಲ್ಲ. ಶೋರೂಮಿಗೆ ಕೇಳಿ ನಾನು 4,600 ಬಿಲ್ ಹಾಕಿದ್ದಾರೆ, ಎಂತ ಬೊಜ್ಜ ಮಾಡ್ಲು. ನಾನು ಇಲ್ಲಿ ಸಹ ಕೇಳಿದ್ದೆ ಸೊಲ್ಯೂಷನ್ ಉಂಟಾ ಮಾರೋದಕ್ಕೆ ಅಂತ. ಶೋರೂಮ್ ಹೋಗ್ತಾ ಇರ್ತೇನಲ್ಲ, ಆದ್ರೂ ನೋಡ್ತೀರಾ, ಇಟ್ಕೊಳ್ತೀರಾ? ಇಟ್ಕೊಳ್ತೇನೆ ಕಂಪ್ಲೀಟ್. ಅವರು ಸೊಲ್ಯೂಷನ್ ಕೊಡ್ಲಿಲ್ಲ ನಾವಂತ. ಸ್ವಿಂಗ್ ಆರ್ಮ್ ಒಂದು ನಂಗೆ ಕೊಟ್ಟಿದ್ದಾರೆ ಈಗ, ಲಾಸ್ಟ್ ಆಪ್ಷನ್. ಬುಷ್ ಹಾಕ್ಲಿಕ್ಕೆ, ಬುಷ್ ಅಲ್ಲ, ಸ್ವಿಂಗ್ ಆರ್ಮ್ ರಿಪ್ಲೇಸ್. ಅದು ಹಾಕಿದ್ರು ಆಗುದಿಲ್ಲ, ಬಬ್ಲಿಂಗ್ ಬರ್ತದೆ. ಸಮಸ್ಯೆ ಎಂತಂತಿದ್ದದ್ದೇ ಅಂದಾಗಿಲ್ಲ. ಕನ್ಸ್ಯೂಮರ್ ಕೋರ್ಟಿಗೆ ಕಂಪ್ಲೇಂಟ್ ಹಾಕುದಾ? ಕಂಪ್ಲೇಂಟ್ ಹಾಕಿದ್ರು ಒಂದೇ, ನೀವು ಕಂಪನಿ ಥ್ರೂ ಇದು ಮಾಡಿದ್ರು ನಾವೆಂತ ಮಾಡ್ತಾರೆ ಹೇಳ್ತಾರೆ.
ಎಂತ ಮಾಡುದು ಈಗ ನಮ್ಗೆ 100ರಲ್ಲಿ ಒಂದು ಡಿಫೆಕ್ಟ್ ಪೀಸ್ ಇರುದು 100ರಲ್ಲಿ ಒಂದು ನಂಗೆ ಸಿಗ ನಮ್ಗೆ ಬರ್ದವೆಲ್ಲ ಕೆಲವು ಗಾಡಿ ಅದೇ ಪ್ರಾಬ್ಲಮ್ ಉಂಟಂತ ನಿಮ್ದು ಮಾತ್ರ ಅಲ್ಲ ಎಫ್ಜಿದ ಹಣೆ ಬಾರದಲ್ಲೇ ಉಂಟಂತೆ ಕೆಲವ್ರದ್ದು ಒಂದು 5 years ಆದ್ಮೇಲೆ ಬರ್ತಾ ಉಂಟಂತೆ ಕೆಲವ್ರದ್ದು 1 ವರ್ಷದಲ್ಲೇ ಚೆಸ್ಸಿಯಲ್ಲೇ ಪ್ರಾಬ್ಲಮ್ ಹೇಳೋದು ಚೆಸ್ಸಿ ಪ್ರಾಬ್ಲಮ್ ಮತ್ತೆ ಎಂತಾದ್ರೂ ಒಂದು ಸೊಲ್ಯೂಷನ್ ಇರ್ಬೇಕಲ್ಲ ಸೊಲ್ಯೂಷನ್ ಮಾಡ್ಬೇಕಾದ್ರೆ ನಾವು ಹೊರಟು ಕೋಲರ್ ಸೆಟ್ ಚೇಂಜ್ ಮಾಡ್ಬೇಕು ಮತ್ತೆ ಶಾಕ್ಸ್ ಎಲ್ಲ ರೀಕಂಡೀಷನ್ ಮಾಡ್ಬೇಕು ಒಮ್ಮೆ ಸರಿಯಾ ರೀಕಂಡೀಷನ್ ಅಂತ ಹೇಗೆ ಅದು ಸ್ಪ್ರಿಂಗ್ ಎಲ್ಲ ಚೇಂಜ್ ಮಾಡಿ ಆಯಿಲ್ ಸಿಲ್ ಚೇಂಜ್ ಮಾಡಿ ಆಯಿಲ್ ಹಾಕಿ ಸ್ಪ್ರಿಂಗ್ ಆಯಿಲ್ ಸಿಲ್ ನೀವೇ ಚೇಂಜ್ ಮಾಡಿದ್ದು ಹೌದು ಅದು ಸೊಲ್ಯೂಷನ್ ಆಗ್ಲಿಲ್ಲ ಬೇರೆದ್ ನೋಡಿ ಬೇರೆ ಕಾಲರ್ ಸೆಟ್ ಇನ್ನು ಕಾಲರ್ ಸೆಟ್ಸ್ ನಾವು ಒಮ್ಮೆ ರಿಪ್ಲೇಸ್ ಮಾಡಿದ್ರೆ ಬಟ್ ಮಾಡುವ ಬೇಕಿಲ್ಲ ಅದೊಂದು ಹೇಳ್ಬೋದು ಮತ್ತೆ ನಿಮ್ಗೆ ಯಾಕೆ ಗೊತ್ತುಂಟಾ ನಂಗೆ ಜಾಸ್ತಿ ಆಕ್ಷನ್ ಪ್ಲೇ ಬರುದು ಇಲ್ಲಿ ಓಬಲ್ ಆಗುವಾಗ ನನ್ಗೆ ಅವ್ರು ಹೇಳಿದಾಗೆ ಹಿಂದೆ ವೆಯ್ಟ್ ಹಾಕಿದ್ರೆ ಇಲ್ಲಿ ಜಾಸ್ತಿ ಪ್ರಾಬ್ಲಮ್ ಎಲ್ಲಿ ಫ್ರಂಟ್ ಅಲ್ಲಿ ಅಲ್ಲ ಬರುದು ಮತ್ತೆ ಇಂಜಿನ್ ಬೋಲ್ಟ್ ಎಲ್ಲ ಟೈಟ್ ಮಾಡಿ ನೋಡಿದ್ದೇನೆ ಅದು ಲೂಸ್ ಇದ್ರೆ ಒಬ್ಲಿಂಗ್ ಬರ್ತದೆ ಅದು ಓಕೆ ಉಂಟು ಈಗ ಎಂತ ಒಂದೇ ಆಪ್ಷನ್ ಕಾಲರ್ ಹಾಕಿ ಸ್ವಿಂಗ್ ಆರ್ಮ್ ಹಾಕಿ ನೋಡ್ಬೇಕು ಫೈನಲ್ ಡಿಸಿಷನ್ ಇಲ್ಲಿ ಮತ್ತೆ ಆದ್ರೂ ಇಲ್ಲಿ ಒಂದು ಬುಷ್ ಬರ್ತದೆ ಶಾಕ್ಸ್ ಅದು 2 ಮೇಲ್ ಕೆಳಗೆ ಸ್ಲೀವ್ ಅಲ್ಲ ಸ್ಲೀವ್ ಚೇಂಜ್ ಮಾಡಿದ್ರಾ ಮತ್ತೆ ಸ್ಲೀವ್ ಚೇಂಜ್ ಮಾಡಿದೆ ಬುಷ್ ಚೇಂಜ್ ಮಾಡಿದೆ ಸ್ವಿಂಗ್ ಆರ್ಮ್ ಇದು ಸೆಂಟರ್ ಬುಷ್ ಕೂಡ ಚೇಂಜ್ ಮಾಡಿದ್ದೀರಾ ಹಾಗಾದ್ರೆ ಸ್ವಿಂಗ್ ಆರ್ಮ್ ಮತ್ತೆ ಕಾಲರ್ ಸೆಟ್ ಹಾಕಿ ನೋಡಿ ಫೈನಲ್ ಅದ್ರಲ್ಲೂ ಬಂತ ಏನು ಹೇಳಲಿಕ್ಕೆ ಆಗುದಿಲ್ಲ ಹಾಗೆ ಓಡಿಸ್ಬೇಕು ಅಷ್ಟೇ ಹಣೆ ಬರ ಖರ್ಚು ಮಾಡಿ ಲಾಸ್ ಅಷ್ಟೇ ಅಲ್ಲ ಹಾಗಂತ ಖರ್ಚು ಮಾಡದೆ ಕೂರಕ್ಕಾಗುತ್ತಾ ಸೊಲ್ಯೂಷನ್ ಬೇಕಲ್ಲ ಹೇಳಿ 120ರಲ್ಲಿ ಹೋದ್ರೆ ಏನು ತೊಂದರೆ ಇಲ್ಲ ಅಂತ 120 ಅಲ್ಲ ಅದೇ ಹೋಗ್ತಿದ್ದೇನೆ ಇಲ್ಲಾಂದ್ರೆ ಆಮೇಲೆ ನಾವು ಬೇಗ ಹೋದ್ರೆ ಬಾರ ಇಡ್ಬೇಕು ಫ್ರಂಟಿಗೆ ಬಾರ ಕೊಡ್ಬೇಕು ಫ್ರಂಟಿಗೆ ನನ್ನ ಐಡಿಯಾ ಲಾಂಗ್ ರೈಡ್ ಹೋಗುವಾಗ ನಾ ಬ್ಯಾಗ್ ಹಾಕ್ತಾ ಇದ್ದೇನೆ ಟ್ಯಾಂಕ್ ಬ್ಯಾಗ್ ಹಾಕುವ ಪ್ಲಾನ್ ಅಲ್ಲಿ ಇದ್ದೇನೆ ಫ್ರಂಟ್ ಒಂದು ಬಾರ್ ಹಾಕಿ ನೋಡುವ ಬಾಕಿ ಉಂಟು ಕೂರ್ಸ್ಕೊಳ್ಳುದಾ ಅದೇ ನೋಡ್ಬೇಕು ಫ್ರಂಟ್ ಬ್ಯಾಗ್ ಇಟ್ರೆ ಅಷ್ಟು ಇದು ಬರುದಿಲ್ಲ ಅದು weight ಬರುದಿಲ್ಲ ಭಾರ ಕೊಡುವಾಗ ಅದ್ರದ್ದೇ ಸಮಸ್ಯೆ ಇದು ಗಾಡಿ ಅಂದ್ರೆ ನಿಮ್ಗೆ ಫ್ರಂಟ್ ಲೈಟ್ ವೇಟ್ ಆಗಿದೆ ಅಂತ ಅರ್ಥ ಭಾರ ಇಲ್ಲ ಅಂತ ಅವ್ರು ಇನ್ನೊಂದು ಆಗಿರ್ಬೋದು ಅದರಿಂದ ಬಬ್ಲಿಂಗ್ ಬರುದಿಲ್ಲ ಎಷ್ಟೋ ಜನ ಅಲ್ಲ ಯಾಕಂದ್ರೆ ಅದಕ್ಕಿಂತ ಮುಂಚೆ ಬಬ್ಲಿಂಗ್ ಸ್ಟಾರ್ಟ್ ಆಗಿದೆ ಕರೆಕ್ಟ್ ಅಲ್ಲ ದಾರಿ ಬಿಡಿ ಮಾರ ಎಂತ ಆಯಿಲ್ ತೆಗೆಯುವಾಗ ಬಕೆಟ್ ಹಿಡಿಲಿಲ್ವಾ ಅಲ್ಲೇ ಕ್ಲೀನ್ ಮಾಡುದಾ ಹಾ ಕ್ಲೀನ್ ಆಯ್ತಾ ಮಹೇಶ್ ಅಣ್ಣ ಮಾಡಿದ್ಮೇಲೆ ಹೊಳಿಲೇ ಬೇಕದೆ ಅಂತ ಹೇಳ್ತೀರಿ ಚಾರ್ಜ್ ಮಾಡ್ಕೊಂಬಂದ್ರ ಅಂತ ಗಾಡಿ ಒಂದು ವಾಶಿಗೆ ಕೊಡ್ಬೇಕಿತ್ತು ಇವ ಯುಗಾದಿ ಕೊಡ ಹೇಳ್ತಿದ್ದಾನೆ ಹೇಸಿಗೆ ಆಗಿದೆಯಲ್ಲ ಮಾರ್ರೆ ಅಲ್ಲ ನಾನು ಮಾಮೂಲಿ ಅಲ್ಲಿ ಕೊಡ್ತೆ ಕೆಳಗೆ ಬಿಗ್ ಬಾಸ್ ಹತ್ರ ಈಚೆ ಒಳ್ಳೆ ಮಾಡ್ತಾರೆ ಅವ್ರು 100 ರೂಪೀಸ್ ವಾಶ್ ಫೋಮ್ ವಾಶ್ ಬರ್ತಾ ಇದ್ದಾ ಸಿಗೋ ಕೀ ನಿಮ್ಮ ಹತ್ರ ಉಂಟಲ್ಲ ಪರ್ಸು ಸಹ ಮೇಲೆ ಬರ್ತಾ ಇಲ್ಲ ಮನ್ಸಿಲ್ವಾ ಅಂತ ತಗೊಳ್ಳಿ ಬಿಲ್ಲಿ ಹಾಕೆ ಎಷ್ಟಾಯ್ತು ಹೇಳಿ 1500 ಆಯ್ತು ಆಯಿಲ್ ಯಾವ್ದು ಹಾಕಿದ್ರೆ ಎಷ್ಟಾಯ್ತು ಅದಕ್ಕೆ ಫುಲ್ಲಿ ಸಿಂಥೆಟಿಕ್ಕಾ ಸೆಮಿ ಹಾಕಿ ಹೇಳಿದೆ ಯಾವ ಆ್ಯಂಗಲಲ್ಲಿ ಫುಲ್ಲಿ ಸಿಂಥೆಟಿಕ್ ಹೇಳಿದ್ದು ನಿಮಗೆ ಇರಲಿ ಒಳ್ಳೆ ಓಡ್ತದೆ ಗಾಡಿ ಮತ್ತೆ ಪರಿಮಳ ನೋಡಿ ಅದ್ರ ಕುಡಿಲಿಕ್ಕೆ ಇದು ಸೆಂಟ್ ನೋಡಿ ಮಾರೆ ಮೂಸಿ ಸ್ವಲ್ಪ ಮೂಸ ಬ್ಯಾನ್ ಆಗಿದೆ ನೋಟಲ್ಲಿ ಹಿಡ್ಕೊಂಬರುದು ಮಾರೆ ಇದಕ್ಕೆ ಎಷ್ಟಾಯ್ತು 820 1 ಲೀಟರ್ ಫ್ಲಶ್ ಎಲ್ಲಿ ಸಹ ಎಲ್ಲ ಮಾರೆ ಎಲ್ಲೆಲ್ಲಿ ಹೋಗಿ ಫ್ಲಶ್ಶಿಗೆ ಎಷ್ಟಾಯ್ತು 350 ರೂಪಾಯಿ ಇಷ್ಟಿಕ ಪ್ಲಸ್ ಯಾವುದು ಫ್ಲಶ್ ಅದು ಎಲ್ಲುಂಟಲ್ಲ ಡಬ್ಬ ಎಲ್ಲಿ ಪ್ರೋಟೀನ್ ಅಲ್ಲ ಇದೇ ಯೂಸ್ ಮಾಡುದಾ ಪಕ್ಕ ಅಲ್ಲ ಫ್ಲಶ್ ಎಲ್ಲ ಒಂದೇ
ಇನ್ನೊಂದು ಟ್ರೀಟ್ಮೆಂಟ್ ಇತ್ತು, ಅದು 350 ರೂಪಾಯಿ ಬೇಕಿತ್ತಾ? ಪ್ರೋಟೆನ್ ಇದೆಷ್ಟು? ಇದು 350 ಡಬ್ಬ, ಎಲ್ಲಿ ಸಹ ಸಿಗ್ಲಿಲ್ಲ. ನೀವು ತಂದ್ರಲ್ಲ ಅದು ಬೇಕು. ನಾನು ತಂದೆ ಮಾರಿ, ಎಲ್ಲೆಲ್ಲಿ ಓಡುದು ನಾನು. ನಿಮ್ದೊಂದು ಬಾಕಿ ಉಂಟು, ನೆನ್ಪುಂಟಲ್ಲ? ಅವ್ರದ್ದೆಂತ ಬರಲಿಲ್ಲ. ಕೊಡ್ತೇನೆ, ನಾನೇ ಕೊಡುದು. ಅದು ಬರಲಿಲ್ವಾ? ಸ್ವಲ್ಪ ಯಾಕೆ? ಬರ್ತದೆ ಆದಷ್ಟು ಬೇಗ, ಆಯ್ತಾ? ಕಾರ್ ಡೆಪಾಸಿಟ್ ಇದ್ರೆ ನೀವು ಇಲ್ಲಿ ಹೊಲ್ತೇವಿಂದ ಮುಂಚೆ ಬೆಣ್ಣೆ ಆಗಿ ಹೋಗ್ಬೇಕೀಗ ಗಾಡಿ. ಕೀ ಕೊಡಿ ಮಾರ್ರೆ, ಎಂತ ಜನ ಶಿ. ಮತ್ತೆ ಒಂದು ಸಿಗುವ, 15 ನಿಮಿಷ. ಬಾಯ್ ಬಾಯ್. ಹಾಂ ಹಾಂ ಹಾಂ, ಎಣ್ಣೆ ಹಾಕುದಲ್ಲ ಇನ್ನು. ಹಾಕುದಲ್ಲ. ಕೊಟ್ಟೆ ಉಂಟಾ? ಕೊಟ್ಟೆ, ಐ ಮೀನ್ ಪ್ಲಾಸ್ಟಿಕ್ ಕೊಟ್ಟೆ. ಕೊರ್ಲೆ ಅಣ್ಣ ಹರಕ್ಲು ಕೊಟ್ರೆ ಮಾರೆ ಅಂತ. ಒಳ್ಳೆ ತೊಟ್ಟೆ ಮಾರೆ. ತೊಟ್ಟೆಗೆ ಡಿಮಾಂಡ್ ಅಲ್ಲ ಈಗ. ಬರ್ತಾ ಆಯ್ತಾ? ಕ್ಲೀನಿಂಗ್ ಎಷ್ಟು ತಗೊಂಡ್ರಿ? 300 200 ಅಲ್ಲ? ಚೈನ್ 100 ರೂಪಾಯಿ ನಮ್ದು ತೊಳೆದದ್ದು, 100 ರೂಪಾಯಿ ಇಲ್ಲಿ. ಫಲ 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 ಮಾಡ್ಬೇಕಲ್ಲ. ಲೂಬ್ ಒಂಚೂರು ಹೊಡಿಬೇಕಿತ್ತು. ಇಲ್ಲ ನನಗೆ. ಹೌದಾ? ತೊಂದರೆ ಇಲ್ಲ. ಅಲ್ಲ, ನೀವು ಸ್ವಲ್ಪ ಹೊಡೆದ್ರೆ ಆಯಿಲ್ ಅಂಟಿ ಇರ್ತದಲ್ಲ, ಹಾಗೆ ಹೇಳಿದ್ದು. ಡೀಸೆಲ್